ಇವತ್ತು ನಾವು ಸಿಪಿ ನಮ್ಮ ಊರ ಮಗ ಸರ್ ಬೇಕು ಅಂದರೆ ಅವರು ನೀವು ನಂಬಿಬಿಡಿ. ಇವತ್ತು ನಾವು ಇವರ ಯಾರ ಡಿ ಕೆ ಶಿವಕುಮಾರ್ ಆಗಲಿ ಸುರೇಶ್ ಆಗಲಿ ಆಮೇಲೆ ನಮ್ಮ ಕುಮಾರಸ್ವಾಮಿಯವರಾಗಲಿ ಅವ್ರನ್ನ ಮೀಟ್ ಮಾಡಬೇಕು ಅಂದರೆ ಯಾರೋ ಒಬ್ಬರು ಅವ್ರ ಪಿ ಎ ಜೊತೇಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹಿಂದೆಗಡೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬೇಕು ಅಂದರೆ ನಾನು ಯಾವುದೋ ಫಂಕ್ಷನ್ಗೆ ಇನ್ವೈಟ್ ಮಾಡೋಕ್ಕೆ ಹೋಗಿ ಗಂಟೆಗಟ್ಟೆ ಕಾಯಿ ಕೂತಿದ್ದೀನಿ. ಅದೇ ನಮ್ಮ ಯೋಗೇಶ್ವರವರು ನಾ ಜಂಬು ಕೇಳ್ತಾ ಇಲ್ಲ, ನೈಟ್ 12 ಗಂಟೆಗೆ ಕಾಲ್ ಮಾಡಲಿ ಸರ್, ಫೋನ್ ತೆಗಿತಾರೆ, ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ ಅಂತ. ಇವತ್ತು ಅಂಥ ನಾಯಕ ಬೇಕೋ ಇಲ್ಲ ಕುಮಾರಸ್ವಾಮಿ ಬೇಕೋ, ಇವತ್ತು ಜನ ನಮ್ಮ ಚನ್ನಮಣೆ ತಾಲೂಕಲ್ಲಿ ಅವ್ರಿಗೂ 2 ಸಾರಿ ಅವಕಾಶ ಕೊಟ್ಟವರೆ, ಈ ತಪ್ಪೇನಿಲ್ಲ, ಆಯಿತು ಅದಾಯಿತು. ಇವತ್ತು ನಮಗೊಂದು ಸದಾವಕಾಶ ಸಿಕ್ಕದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ರವರು ಇವತ್ತು ಎಂ ಪಿ ಆಗಿ ಪಾರ್ಲಿಮೆಂಟ್ ಮೆಂಬರ್ ಆಗವರೆ ಅಂದರೆ ಅದಕ್ಕೆ ನೇರ ಮುಖ್ಯ ಕಾರಣ ನಮ್ಮ ಯೋಗೇಶ್ವರವರು. ಶ್ರಮ ಪಟ್ಟದಕ್ಕೆ ಇವತ್ತು ಅವರು ಪಾರ್ಲಿಮೆಂಟ್ ಮೆಂಬರ್ ಆದರು, ಇಲ್ಲಾಂದರೆ ಅವ್ರು ಏನೋ ಎಂ ಪಿ ಅಂತ ಅವ್ರು ಆಗೋಕ್ಕಾಯ್ತಿರ್ಲಿಲ್ಲ, ಏನೋ ರಾಜ್ಯಸಭಾ ಸದಸ್ಯರು ಏನೋ ಮಾಡ್ಕೋಬೋದಾಗಿತ್ತೇನೋ ಅವರು ಇದ್ರ ಮೇಲೆ. ಉದ್ಯ ಅವರು ಸಾವಿರಾರು ಜನ ಆಪ್ರೇಷನ್ ಮಾಡಿರ್ಬೋದು, ಬದುಕಿಸ್ಬೋದು, ಒಪ್ಕೋತೀನಿ, ಅವ್ರು ಒಳ್ಳೆಯ ಮನಸ್ಸರಯ್ಯೇ. ಜೊತೆಗೆ ಈ ಹೊಂದಾಣಿಕೆ ಮಾಡ್ಕೊಳ್ಳಾಗಿ ಕುಮಾರಸ್ವಾಮಿ ಅವರು ಇವತ್ತು ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ಯವ್ರೆ. ಸೆಂಟ್ರಲಲ್ಲಿ ತೊಗೊಂಡಿರೋದು 2 ಸೀಟು, ಜೆ ಡಿ ಎಸ್ನವರು ಕೋಲಾರ ಮತ್ತು ಮಂಡ್ಯ ಬಿಟ್ಟರೆ ಬೇರೆ ಎಲ್ಲೂ ತಗೊಳ್ಳಿಲ್ಲ. ಆದರೂ ಇವತ್ತು ಕ್ಯಾಬಿನೆಟ್ಟಲ್ಲಿ ಒಳ್ಳೆಯ ಸ್ಥಾನ ಕೊಟ್ಟವರೆ. ಅವರು ಒಳ್ಳೆ ಮನಸ್ಸು ಮಾಡಿ ಕುಮಾರಸ್ವಾಮಿ ಯೋಗೇಶ್ವರವರು ಮಾಡಿರುವಂಥ ಅವ್ರಿಗೇನು ಅನುಕೂಲ ಮಾಡಿಕೊಟ್ಟವ್ರು ಸಹಾಯ ಮಾಡೋರೆ, ಅವರ ಮಾವ ಮಂಜುನಾಥರಾಗಿರ್ಬೋದು ಅವ್ರಿಗಾಗಿರ್ಬೋದು ಏನು ಸಹಾಯ ಮಾಡೋರೆ ಅದನ್ನು ಅರ್ತ್ಕೊಂಡು ಅವರಾಗಿದ್ದವರು ಇದು ಎನ್ ಡಿ ಎ ಅಭ್ಯರ್ಥಿಯಾಗಿ ನಮ್ಮ ಯೋಗೇಶ್ವರವ್ರನ್ನ ಆಯ್ಕೆ ಮಾಡಬೇಕು, ಅವರೇ ಘೋಷಣೆ ಮಾಡಬೇಕು. ಎನ್ ಡಿ ಎ ಅಭ್ಯರ್ಥಿ ಆದರೆ ಯಾರೇ ಬಂದು ಶಿವಕುಮಾರ್ ಅಲ್ಲ ಯಾರೇ ಬಂದು ನಿಂತ್ಕೊಂಡ್ರೆ ಯಾವ ಕಾರಣಕ್ಕೂ ಚನ್ನಮಣೆ ತಾಲೂಕಲ್ಲಿ ಗೆಲ್ಲುವುದಿಲ್ಲ. ಓಕೆ, ನೀವು ಎನ್ ಡಿ ಎ ಅಭ್ಯರ್ಥಿಯಾಗಿ ಯೋಗೇಶ್ವರವರನ್ನು ಘೋಷಣೆ ಮಾಡಲಿ ಅಂತ ಹೇಳ್ತಾ ಇದ್ದೀರಾ, ಆದರೆ ಎಲ್ಲೋ ಒಂದು ಕಡೆ ಟಿಕೆಟ್ಗೆ ಸಾಕಷ್ಟು ವಿಳಂಬ ಆಗ್ತಾ ಇದೆ. ಸೊ ಈ ಇಷ್ಟರೊಳಗಡೆಯೇ ಒಂದು ಏನು ಎನ್ ಡಿ ಎಯಿಂದ ಸಿ ಪಿ ಯೋಗೇಶ್ವರವರು ಚನ್ನಪಟ್ಟಣದ ಉಪಚುನಾವಣೆಗೆ ಸ್ಪರ್ಧಿ ಅಂತ ಘೋಷಣೆ ಮಾಡಬೇಕಿತ್ತು. ಇಲ್ಲೊಂದು ಕಡೆ ಈ ಟಿಕೆಟ್ ವಿಳಂಬ, ಈ ಗೊಂದಲಗಳು ನಿಮ್ಮ ಮೈತ್ರಿಗೆ ಹಿನ್ನಡೆ ಆಗುತ್ತಾ ಅಂತ. ಸರ್, ಮೈತ್ರಿಗೆ ಹಿನ್ನಡೆ ಅಂತಂದರೆ ಯಾರ್ದೋ ಒಬ್ಬರು ವೈಯಕ್ತಿಕ ಕಾರಣ ಇಟ್ಕೊಂಡು ಅವರಿಗೆ ಇವತ್ತು ನೀರು ಕುಡಿಸ್ತಾ ಇದ್ದಾರೆ. ಅವರು ಯಾರೋ ನಮ್ಮ ರಾಷ್ಟ್ರ ನಾಯಕ ಆಗಿರ್ಬೋದು, ರಾಜ್ಯ ನಾಯಕರು, ಅವರು ಯೋಚನೆ ಮಾಡಬೇಕು. ಯೋಚನೆ ಮಾಡೋಂಥ ಶಕ್ತಿ ಅವ್ರಿಗೆ ಅದೇ, ಯೋಚನೆ ಮಾಡಬೇಕು. ಮೈಸೂರು ಭಾಗದಲ್ಲಿ ಸರ್ ನಮ್ಮ ನಾಯಕರು ನೆನ್ನೆನೂ ಹೇಳಿದ್ರು, ಪ್ರತಿ ಸರ್ ಹೇಳೋರೆ, ಈ ಬಿ ಜೆ ಪಿ ಸೇರ್ಕೊಂಡ್ಮೇಲೆ 5 ಎಲೆಕ್ಷನ್ ಫೇಸ್ ಮಾಡೋರೆ ಒಂದೇ ಸರಿ ಗೆದ್ದಿರೋದು, ಬಿ ಜೆ ಪಿ ಕಟ್ಟಬೇಕು ಮಳೆ ಮೈಸೂರು ಭಾಗದಲ್ಲಿ ಅಂದ್ಬಿಟ್ಟು ನಾ ಸತತವಾಗಿ 4 ಸರಿ ಸೋತವ್ರೆ. ಏನಕ್ಕೆ ಅವ್ರಿಗೆ ಆ ಥರ ಗೆಲುವನ್ನ ಕುದುರೆ ಇಟ್ಕೊಂಡು ಹೋಗ್ಬೇಕು, ಗೆದ್ದವ್ರ ಬಾಲ ಇಟ್ಕೋಬೇಕು ಅಂದರೆ ಕಾಂಗ್ರೆಸ್ಗೆ ಹೋಗೋ, ಇನ್ನೊಂದ್ಕೆ ಹೋಗೋ, ಜೆ ಡಿ ಎಸ್ಗೆ ಹೋಗೋ ಆಗ್ಬೋದಾಗಿತ್ತು. ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಬಿ ಜೆ ಪಿ ಕಟ್ಟಬೇಕು, ಬಿ ಜೆ ಪಿ ಇಲ್ಲಿ ಇದು ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಬಿ ಜೆ ಪಿ ಪಕ್ಷ ಇರಬೇಕು ಅಂತ ಹೇಳಿ 5 ಎಲೆಕ್ಷನ್ ಫೇಸ್ ಮಾಡಿ ಒಂದೇ ಒಂದ್ರಲ್ಲಿ ಮಾತ್ರ ಗೆದ್ದವ್ರೆ, 4ರಲ್ಲಿ ಸೋತವ್ರು, ಅವರು ಪ್ರತಿ ಸರ್ ಹೇಳ್ಕೊಂಬಂದಿದ್ದಾರೆ. ಈಗ ಸಿ ಪಿ ಯೋಗೇಶ್ವರ ಅವರು ಹಳೆ ಮೈಸೂರು ಭಾಗದಲ್ಲಿ ಬಿ ಜೆ ಪಿಯನ್ನು ಕಟ್ಟಬೇಕು ಅಂತ ಶ್ರಮ ವಹಿಸ್ತಾ ಇದ್ದಾರೆ ಅಂತ ಹೇಳ್ತಿದ್ದೀರಾ. ಇದನ್ನು ಜೆ ಡಿ ಎಸ್ ಬಿ ಜೆ ಪಿಯನ್ನು ಹತ್ತಿಕ್ಕೂ ಪ್ರಯತ್ನ ಮಾಡ್ತಾ ಇದೆಯಾ ಅಂತ ಹಳೆ ಮೈಸೂರು ಭಾಗದಲ್ಲಿ? ಯಾಕೆಂದರೆ ಏನು ಚನ್ನಪಟ್ಟಣದಲ್ಲಿ ಮಾತ್ರ ಈ ಸಿ ಪಿ ಯೋಗೇಶ್ವರ ಅವರು ಮಾತ್ರ ಒಬ್ಬ ಪ್ರಬಲ ಸ್ಪರ್ಧಿಯಾಗಿ ಅಥವಾ ಪ್ರಬಲ ವ್ಯಕ್ತಿಯಾಗಿ ಕಾಣಿಸ್ತಾ ಇರುವಂಥದ್ದು ಆ ನಿಟ್ಟಿನಲ್ಲಿ. ಸರ್, ಇವತ್ತು ನಮ್ಮ ಚನ್ನಪಟ್ಟಣ ತಾಲೂಕಿಗೆ ಸೀಮಿತ ಅಲ್ಲ ಅವರು, ಇವತ್ತು ಅಲ್ಲೇ ರಾಜ್ಯ ರಾಜಕಾರಣದಲ್ಲಿ ಸಿ ಪಿ ಯೋಗೇಶ್ವರ ಶಕ್ತಿ ಏನದೆ ಅಂದ್ಬಿಟ್ಟು ಇಡೀ ರಾಜ್ಯಕ್ಕೆ ಗೊತ್ತದೆ, ಎಲ್ಲ ಪಕ್ಷದವ್ರಿಗೂ ಗೊತ್ತದೆ. ನಮ್ಮ ಚನ್ನಪಟ್ಟಣ ತಾಲೂಕಿಯವ್ರು ಸೀಮಿತ ಅಲ್ಲ, ಅಲ್ಲ ಪಕ್ಷ ಬಿ ಜೆ ಪಿ ಪಕ್ಷವನ್ನು ಬಿ ಜೆ ಪಿ ಹೇಳುತ್ತಾ ಇಲ್ಲ ಸರ್. ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಯೋಗೇಶ್ವರ ಅಲ್ಲದೆ ಬಿ ಜೆ ಪಿ ಅದೇ ಅಂತ ಹೇಳಿದ್ರೆ, ಬಿ ಜೆ ಪಿ ಇವತ್ತು ಚನ್ನಪಟ್ಟಣ ತಾಲೂಕು 79,000 ನೆಲೆ ಆಗದೆ ಅಂತ ಹೇಳಿದ್ರೆ ಅದು ಯೋಗೇಶ್ವರಿಂದ. ನಾವ್ಯಾರು ನಾವು ಬಿ ಜೆ ಪಿ ಮಕ್ಕ ನೋಡಿ ಇಲ್ಲಿ ಚನ್ನಪಟ್ಟಣ ತಾಲೂಕಿಗೆ ಏನು 5-10,000 ಓಟ್ ಹಾಕ್ಬೋದು ಅಷ್ಟೇ, 60-70,000 ಓಟು ಯಾವ ಕಾರಣಕ್ಕೂ ಬಿ ಜೆ ಪಿಗೆ ಆಗುವುದಿಲ್ಲ ಸರ್.